ಹೋಗ್ಕೊಂಡು ಮೈ ಚಾನಲ್ K34 ಈ ವಿಡಿಯೋಲಿ ಬಂದು ನಾನು ಸ್ಕೂಟಿ ಸೆಲ್ ಫೋನ್ ಆಗ್ತಿಲ್ಲ ಮೋಸ್ಟ್ಲಿ ಬ್ಯಾಟ್ರಿ ಲೋ ಇದ್ದಂಗೆ ಐತೆ ಅದಕ್ಕೆ ಬ್ಯಾಟ್ರಿನ ರೀಚಾರ್ಜ್ ಮಾಡ್ಸೋಕ್ಕೆ ಹೋಗ್ತಿದ್ದೀನಿ ಆ ರೀಚಾರ್ಜ್ ಎಷ್ಟು ಅಂತೇಳಿ ಎಲ್ಲ ಕಾಸ್ಟ್ ಆ ಡಿಟೇಲ್ ಎಲ್ಲ ಹೇಳ್ತೀನಿ ಈಗ ಸೆಲ್ಫ್ ಸ್ಟಾರ್ಟ್ ಆಗ್ತಿಲ್ಲ ಹೆಂಗೆ ಒಂದು ಕಿಕ್ ಐತೆ ಕಿಕ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ ನಮ್ಮ ಮನೆ 200ಗೆ ದೊಡ್ಡ ದೊಡ್ಡ ಬೈಕಿಗೆ ಕಿಕ್ ಇರಲ್ಲ ದೊಬ್ಬಿ ಸ್ಟಾರ್ಟ್ ಮಾಡೋಂಗೆ ಆಗ್ತದೆ ಸೆಕೆಂಡ್ ಗೇರಲ್ಲಿ ಇರಬೇಕು ಯಾರನ್ನು ದೊಬ್ಬಿದ್ರೆ ಸಡನ್ನಾಗಿ ಫಸ್ಟ್ ಗೇರ್ ಹಾಕಿ ಕ್ಲಚ್ ಬಿಡಬೇಕು ಆ ಥರ ಸ್ಟಾರ್ಟ್ ಮಾಡಬೇಕು ಕಿಕ್ ಇಲ್ಲದೆ ಅಂದರೆ ಇದು ಕಿಕ್ ಐತೆ ಕಿಕ್ಲಿಂದ ಸ್ಟಾರ್ಟ್ ಮಾಡಿಸ್ತೀನಿ ಒನ್ ಅವರ್ ಚಾರ್ಜ್ ಇಡ್ತಾರೆ ಬ್ಯಾಟ್ರಿನ ಒನ್ ಅವರ್ ಚಾರ್ಜ್ ಇಟ್ಟರೆ ಎಷ್ಟು ಒಂದು 70 ಇಲ್ಲ 100 ರುಪೀಸ್ ತೊಗೋಬೋದು ಅದಾದಮೇಲೆ ಬೈಕ್ ಆನ್ ಆಗುತ್ತೆ ಯಾವತ್ತನ ಆಗಲಿ ಬ್ಯಾಟ್ರಿ ಲೋ ಇದ್ದರೆ ಚಾರ್ಜ್ ಮಾಡಿಸ್ರಿ ಚಾರ್ಜ್ ಮಾಡಿಸಿದ್ರೆ ವರ್ಕ್ ಆಗೋ ಚಾನ್ಸಸ್ ಜಾಸ್ತಿನೇ ಇರ್ತೈತೆ ಸ್ವಲ್ಪ ಜನ ಹೆಂಗಂದರೆ ಬ್ಯಾಟ್ರಿ ಲೋ ಆಗಿಬಿಟ್ರೆ ಹೊಸದು ಹಾಕ್ಸ್ಕೊಂಬಿಡ್ತಾರೆ ಅದನ್ನ ಬಿಸಿ ಹಾಕಿ ಹೊಸದು ಹಾಕ್ಸ್ಕೊಂಬಿಡ್ತಾರೆ ಹಂಗೆ ಮಾಡೋಕೆ ಹೋಗ್ಬೇಡಿ ಫಸ್ಟ್ ಒಂದು 100 ರೂಪಾಯಿ ಕೊಟ್ಟು ಚಾರ್ಜ್ ಮಾಡಿಸ್ರಿ ಚಾರ್ಜ್ ಮಾಡಿಸಾದ್ಮೇಲೆ ನೀವು ಅದು ವರ್ಕ್ ಆದರೆ ಓಕೆ ವರ್ಕ್ ಆಗಿಲ್ಲ ಅಂದರೆ ಮತ್ತೆ ಹೊಸದು ಹಾಕ್ಸ್ರಿ ಅವ ಚಾನ್ಸ್ ಬೇರೆ ಇದು ಇರೋಲ್ಲ ಇವಾಗ ಕಂಪಲ್ಸರಿ ಆಲ್ಮೋಸ್ಟ್ ಚಾರ್ಜ್ ಆದಮೇಲೆ ಸೆಲ್ಫ್ ಸ್ಟಾರ್ಟ್ ಆಗುತ್ತೆ ಬ್ಯಾಟ್ರಿ ಕೂಡ ಚಾರ್ಜ್ ಆಗುತ್ತೆ ವರ್ಕ್ ಆಗುತ್ತೆ ಆಲ್ಮೋಸ್ಟ್ ನಾನು ನೋಡಿದ ಪ್ರಕಾರ 90% ಅಜ್ಜಲ್ಲಿ ಬ್ಯಾಟ್ರಿ ಲೋ ಆಗಲ್ಲ ಡೆಡ್ ಆಗಲ್ಲ ಡೆಡ್ ಆಗಬೇಕಂದ್ರೆ ಒಂದು ಮಿನಿಮಮ್ 3-4 ಇಯರ್ಸ್ ಅನ್ನ ಬೇಕು 1.5-2 ಇಯರ್ಸ್ ಏನೇನು ಆಗುತ್ತೆ ಅಂದರೆ ನಿಮ್ಮ ಬ್ಯಾಟ್ರಿ ಪಕ್ಕ ಲೋ ಆಗಿರ್ತದೆ ಇದಕ್ಕಂದರೆ ಟೆಂಪ್ರೇಚರ್ ಕೂಲ್ ಇರ್ತದೆ ಇಲ್ಲ ಮಳೆ ಬಂದಿರ್ತದೆ ಅದಕ್ಕೆ ಇದು ಇರ್ತದೆ ಬ್ಯಾಟ್ರಿ ಡೌನ್ ಆಗಿರ್ತದೆ ಅದು ಬಿಟ್ಟು ಇನ್ನೇನಿಲ್ಲ ಇದು ಬಳ್ಳಾರಿಯಲ್ಲಿ ನೀವು ಇದ್ದರೆ ಇಲ್ಲಿ ಬರ್ಬೋದು NCC ಗ್ರೌಂಡ್ ಮುಂದೆನೆ ರೈಲ್ವೆ ಸ್ಟೇಷನ್ ಮುಂದೆ ರೈಟ್ ಸೈಡ್ ಎಲೆಕ್ಟ್ರಿಕ್ ಶಾಪ್ ಐತೆ ಆ ಎಲೆಕ್ಟ್ರಿಕ್ ಶಾಪಲ್ಲಿ ಬ್ಯಾಟ್ರಿ ಮಾಡಿಕೊಡ್ತಾರೆ ಎಷ್ಟೊಂದು ಸಲ ಒಂದು NS 200ಗೆ ನಾನು ಮಾಡಿಸಿದ್ದೀನಿ ನೋಡೋಣ ಏನು ಅಂತಾರೆ ಅವರು ಬ್ಯಾಟ್ರಿ ತೇನ ಇದು NCC ಗ್ರೌಂಡ್ ನಮ್ಮದು ಬಳ್ಳಾರಿದು ರೈಟ್ ಶಾಪು ಅಯ್ಯೋ ಮುಚ್ಚಿದಂಗೆ ಆಗ್ಬಿಟ್ಟದು ಫಕ್ ಮುಚ್ಚಬಿಟ್ಟೈತೆ ಅಂಬ್ರಾಣ್ ಅನ್ನೋದು ಮುಚ್ಚಿಬಿಡತ್ತೆ ಏನು ಮಾಡೋಕೆ ಅರ್ಥವಲ್ದು ಫ್ರೆಂಡ್ಸ್ ಪ್ಲ್ಯಾನ್ ಫ್ಲಾಪ್ ಆಯಿತು ಶಾಪ್ ಮುಚ್ಚಿಬಿಟ್ಟೈತೆ ಲೈಕ್ ಬ್ಯಾಟ್ರಿನ ಚಾರ್ಜ್ ಮಾಡೋಕೆ ಬಂದಿದೆ ಇಲ್ಲೇ ನೋಡ್ಬೋದಲ್ಲ ಅಂಬ್ರಾಣ್ ಅಂತ ಇದೇ ಬಂದು ಎಲೆಕ್ಟ್ರಿಕ್ ಶಾಪು ನಮ್ಮ ಬಳ್ಳಾರಲ್ಲಿ ಚೆನ್ನಾಗಿ ಮಾಡ್ತಾರೆ ಅವರು ನನಗೆ ಗುರ್ತಿರೋದು ನಾಳೆ ಹಂಗೆ ಬರೋಣ್ರಿ ನಾಳೆ ಹಂಗೆ ಐ ಹೋಪ್ ಯು ಲೈಕ್ ದಿಸ್ ವಿಡಿಯೋ ದಿಸ್ ಇಸ್ ರಂಜಿತ್ ಸಿ ಯು ನೆಕ್ಸ್ಟ್ ಬ್ಲಾಗ್